ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮೈಸೆಲ್ಫ್ ಪ್ರೇಮ ಫ್ರಮ್ ಕುಂದಾಪುರ. ಇವತ್ತಿನ ವಿಲ್ಪೋರ್ ಫೌಂಡೇಶನ್ ಟೈಮ್ಸ್ ಆಫ್ ಇಂಫೋಗೆ ತಮ್ಮೆಲ್ಲರಿಗೂ ಹಾರ್ಟ್ಲಿ ವೆಲ್ಕಮ್ ಮಾಡ್ತಾ ಇದ್ದೇನೆ. ನೀವಿನ್ನು ನಮ್ಮ ವಿಲ್ಪೋರ್ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣ್ತಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡೋದರ ಮುಖಾಂತರ ನಮ್ಮೆಲ್ಲ ವಿಡಿಯೋಸನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಸಾಮಾನ್ಯವಾಗಿ ವಾತಾವರಣದಲ್ಲಿ ಆಗುವಂಥ ಬದಲಾವಣೆಯಿಂದಾಗಿ ಬ್ಯಾಕ್ಟೀರಿಯಾ ಸೂಕ್ಷ್ಮ ಜೀವಿಗಳು ನಮ್ಮ ದೇಹವನ್ನು ಪ್ರವೇಶಿಸಿದಾಗ ಅಥವಾ ನಮ್ಮ ದೇಹಕ್ಕೆ ನಾವು ಒಗ್ಗದ ಆಹಾರವನ್ನು ಸೇವಿಸಿದಾಗ ನಮ್ಮ ದೇಹದಲ್ಲಿರುವ ಮಾಸ್ಟರ್ ಸೆಲ್ಸ್ ಅಥವಾ ಸಮೂಹ ಕೋಶ ಇವುಗಳನ್ನು ಗುರುತಿಸಿ ನಾಶಪಡಿಸುತ್ತದೆ. ಇದರಿಂದ ಒಂದು ರೀತಿಯ ಕೆಮಿಕಲ್ಸ್ ಬಿಡುಗಡೆಯಾಗುತ್ತದೆ. ಇದು ಹಿಸ್ಟೋಮಿನ್ ಆಗಿರುತ್ತದೆ. ಈ ಹಿಸ್ಟೋಮಿನ್ ರಿಲೀಸ್ ಆದಾಗ ದೇಹದಲ್ಲಿ ಕೆಲವೊಂದು ಲಕ್ಷಣಗಳು ಕಾಣಸಿಗುತ್ತವೆ. ಇದರಲ್ಲಿ ಮುಖ್ಯವಾಗಿ ಕೆಮ್ಮು, ಸೀನು, ತುರಿಕೆ, ಅಲರ್ಜಿ ಅಂತವುಗಳನ್ನು ಉಂಟು ಮಾಡುತ್ತದೆ. ಅಲರ್ಜಿ ಹಾಗೂ ಕೆಮ್ಮಿಗೆ ಸಂಬಂಧಿಸಿದಂತೆ ಮಾರ್ಕೆಟಿನಲ್ಲಿ ಇಂದು ಹಲವಾರು ಔಷಧಗಳು ಲಭ್ಯವಿದೆ. ಇದರಲ್ಲಿ ಮುಖ್ಯವಾಗಿ ಮಕ್ಕಳು ಹಾಗೂ ಶುಗರ್ ಕಾಯಿಲೆ ಇದ್ದವರಿಗೆ ನೀಡಲಾಗುವುದಿಲ್ಲ, ಯಾಕೆಂದರೆ ಇದು ನಿದ್ರೆ ಹಾಗೂ ಮಂಪರು ಇತರ ಪರಿಣಾಮವನ್ನು ಬೀರುತ್ತದೆ. ಹಾಗಾದರೆ ನಮಗೆಲ್ಲ ಸೂಕ್ತ ಔಷಧವೆಂದರೆ ಎಲಿಮೆಂಟ್ಸ್ ವೆಲ್ನೆಸ್ನ ಕಫ್ನಿಲ್ ಕಫ್ ರಿಲೀಫ್ ಫಾರ್ಮುಲಾ. ಇದು ಗಿಡಮೂಲಿಕೆಗಳಿಂದ ಸಿದ್ಧವಾದ ಶುದ್ಧ ಸಸ್ಯಹಾರಿ ಔಷಧವಾಗಿದೆ. ಇದಕ್ಕೆ ಡಿಪಾರ್ಟ್ಮೆಂಟ್ ಆಫ್ ಆಯುಷ್ ಪ್ರೀಮಿಯಂ ಕ್ವಾಲಿಟಿ ಸರ್ಟಿಫಿಕೇಟ್ ಅನ್ನು ಕೂಡ ಪಡೆದುಕೊಂಡಿದೆ. ಹಾಗೆ ನಮ್ಮ ಎಲಿಮೆಂಟ್ಸ್ ವೆಲ್ನೆಸ್ ಬ್ರ್ಯಾಂಡಿಗೆ ಟೈಮ್ಸ್ ಆಫ್ ಇಂಡಿಯಾದಿಂದ ಬೆಸ್ಟ್ ಹೆಲ್ತ್ ಕೇರ್ ಬ್ರ್ಯಾಂಡ್ ಅವಾರ್ಡನ್ನು ಕೂಡ ಪಡೆದುಕೊಂಡಿದೆ. ಹಾಗಾದರೆ ಕಫ್ನಿಲ್ನಲ್ಲಿ ಏನೆಲ್ಲ ಇದೆ ಅಂತ ನೋಡೋದಾದರೆ ತುಳಸಿ, ಒಸಾಕ, ಜ್ಯೇಷ್ಠಮಧು, ಕುಲಾಂಜನ, ಬನಸ್ಪ, ಹಿಪ್ಪಲಿ, ಕಂಟಕಾರಿ, ಪುದೀನ. ಹಾಗಾದರೆ ಕಫ್ನಿಲನ್ನು ಯಾರೆಲ್ಲ ಬಳಕೆ ಮಾಡಬಹುದು ಎಂದರೆ ಒಣಕೆಮ್ಮು, ಕಫಕೆಮ್ಮು, ಗಂಟಲು ಕೆರೆತ, ಗಂಟಲು ಒಣಗುವಿಕೆ, ಎದೆಯಲ್ಲಿ ಉರಿ, ಇನ್ಫೆಕ್ಷನ್ ಆದರೂ ಬಳಕೆ ಮಾಡಬಹುದು. 5 ವರ್ಷ ಮೇಲ್ಪಟ್ಟವರು ಹಾಗೂ ಶುಗರ್ ಕಾಯಿಲೆ ಇದ್ದವರು ಕೂಡ ಇದನ್ನು ಬಳಕೆ ಮಾಡಬಹುದು. ಆದರೆ TB ಪೇಷಂಟ್ ಹಾಗೂ ಹೈಪರ್ ಟೆನ್ಷನ್ ಇರುವವರೆಗೆ ಇದನ್ನು ನೀಡಬಾರದು. ಹಾಗೆ ನಿಮೋನಿಯಾದಿಂದ ಕಾಫ್ ಆಗಿದ್ದಲ್ಲಿ ಡಾಕ್ಟರ್ ಸಲಹೆ ಮೇರೆಗೆ ಇದನ್ನು ಬಳಕೆ ಮಾಡಬಹುದು. ಗಿಡಮೂಲಿಕೆಗಳಿಂದ ಸಿದ್ಧವಾದ ಕಫ್ನಿಲನ್ನು ಪ್ರತಿಯೊಬ್ಬರೂ ಕೂಡ ಯೂಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದವನ್ನು ಹೇಳ್ತಾ ಥ್ಯಾಂಕ್ ಯು ಸೋ ಮಚ್. ಜೈ ಹಿಂದ್.